श्रीमल्लक्ष्मीनृसिंहस्य श्रियं दिशतु मे नखः स्वभक्ताभीष्टदानाय ಸಮಪಾತ್ತದಶಾಕೃತೇಃ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಕೃತಿವೃತ್ತಿವಾಹಿನಿಗೆ ಸುಸ್ವಾಗತ. ಮುಕೋಪಿ ಯತ್ಪ್ರಸಾದೋಃ ಪ್ರಸಾದೇನ ಯಸ್ಯ ಗುರೋಃ ಪ್ರಸಾದೇನ ಯತ್ಪ್ರಸಾದೇನ ಯಸ್ಯ ಗುರೋಃ ಪ್ರಸಾದೇನ ಮೂಕಃ ಅಪಿ ಮುಕುಂದಶಯನಾಯತೆ ರಿಕ್ತಃ ರಾಜರಾಜಾಯತೆ ತಂ ರಾಘವೇಂದ್ರಂ ಆಶ್ರಯೇ ಅಂತ ಅನ್ವಯ. ಯತ್ಪ್ರಸಾದೇನ ಯಾವ ಗುರುಗಳ ಅನುಗ್ರಹದಿಂದ ಮೂಕೋಪಿ ಮೂಕಃ ಅಪಿ ಮೂಕೋಪಿ ಅವಾಚಿ ಮೂಕಃ ಅಂತ ಅಮರ ಅಂದರೆ ಮಾತು ಬರದವನು. ಮುಕುಂದ ಶಯನಾಯತೆ ಮುಕುಂದ ಶಯನ ನಾರಾಯಣನ ಶಯನ ಅಂದರೆ ಶೇಷ. ತದ್ವದ ಆಚರತಿ ಇತ್ಯರ್ಥ. ಮುಕುಂದ ಶಯನಾಯತೆ ಆ ಮೂಕನಾಗಿರ್ತಕ್ಕಂಥವನು ಸಹಸ್ರ ವದನಗಳಿಂದ ಆ ಶೇಷದೇವರು ವ್ಯಾಖ್ಯಾನ ಮಾಡುವಂತೆ ಅವನು ವ್ಯಾಖ್ಯಾನ ಮಾಡುವನಾಗ್ತಾನೆ. ಮೂಕನಾಗಿದ್ದರೂ ಅವನು ಸರ್ವಜ್ಞನಾಗಿ ಸಕಲ ಶಾಸ್ತ್ರಗಳ ಪಾರಂಗತನಾಗ್ತಾನೆ. ಹೇಗೆ ಶೇಷದೇವರು ತಮ್ಮ ಸಹಸ್ರವದನಗಳಿಂದ ವ್ಯಾಖ್ಯಾನ ಮಾಡ್ತಾರೋ ಹಾಗೆ ಮೂಕನು ಕೂಡ ಈ ರಾಯರ ಅನುಗ್ರಹದಿಂದ ಸರ್ವಜ್ಞನಾಗಿ ಶಾಸ್ತ್ರಗಳ ಪಾರವನ್ನು ಹೊಂತಾನೆ. ಹಾಗೆಯೇ ರಿಕ್ತಃ ಯತ್ಪ್ರಸಾದೇನ ಅವರ ಅನುಗ್ರಹದಿಂದ ರಿಕ್ತ ಅಂದರೆ ದರಿದ್ರ, ಕೇವಲ ದರಿದ್ರ. ಅವ ರಾಜರಾಜಾಯತೆ ರಾಜರಾಜ ಅಂದರೆ ಕುಬೇರ. ರಾಜರಾಜೋ ಧನಾಧಿಪ. ಕುಬೇರನಂತೆ ಕುಬೇರನು ಹೇಗೆ ಎಲ್ಲ ಸಂಪತ್ತುಗಳಿಂದ ಕೂಡಿದ್ದಾನೋ ಹಾಗೆ ಇವನು ಕೂಡ ಪರಮೇಶ್ವರ ಸಂಪನ್ನನಾಗ್ತಾನೆ ಅಂತ. ರಿಕ್ತ ಕೇವಲ ದರಿದ್ರನಾಗಿರತಕ್ಕಂಥವನು ರಾಜರಾಜಾಯತೆ ರಾಜರಾಜ ಅಂದರೆ ಧನಾಧಿಪ ಕುಬೇರನಂತೆ ಆಗ್ತಾನೆ ಅಂತ ಈ ಪದ್ಯದ ಅನ್ವಯಾನುಸಾರ ಅರ್ಥ. ಈ ರಾಯರ ಅನುಗ್ರಹದಿಂದ ಮೂಕನು ಕೂಡ ಅವನು ಶೇಷದೇವರಂತೆ ಸರ್ವಜ್ಞನಾಗಿ ಎಲ್ಲ ಶಾಸ್ತ್ರಗಳನ್ನು ವ್ಯಾಖ್ಯಾನ ಮಾಡತಕ್ಕಂತಹ ಸಾಮರ್ಥ್ಯ ಹೊಂತಾನೆ. ಹಾಗೆಯೇ ಇವರ ಅನುಗ್ರಹದಿಂದ ಬಡವನಾಗಿರತಕ್ಕಂಥವನು ಕೂಡ ಕುಬೇರನಂತೆ ಶ್ರೀಮಂತನಾಗ್ತಾನೆ. ಅಂತಹ ರಾಘವೇಂದ್ರ ತೀರ್ಥರನ್ನು ತಮ್ಮ ಆಶ್ರಯೇ ನಾನು ಅವರನ್ನು ಆಶ್ರಯಿಸ್ತೇನೆ. ಏತಾದೃಶ ಮಹಾಮಹಿಮೋಪೇತ ಗುರುಂ ಅಹಂ ಆಶ್ರಯೇ ತದಾಶ್ರಯೇನ ಚತುರ್ವಿಧ ಪುರುಷಾರ್ಥ ಸಂಪನ್ನೋ ಭವಾಮಿತ್ಯರ್ಥ. ಅವರನ್ನು ಆಶ್ರಯಿಸುವುದರಿಂದ 4 ವಿಧವಾಗಿರತಕ್ಕಂತಹ ಪುರುಷಾರ್ಥಗಳನ್ನು ಹೊಂದೋನಾಗ್ತೇನೆ ಅಂತ ಶ್ಲೋಕದ ಅನ್ವಯಾನುಸಾರ ಅರ್ಥ. ಯತ್ಪ್ರಸಾದೇನ ಯಸ್ಯ ಗುರೋಃ ಪ್ರಸಾದೇನ ಯಾವ ರಾಯರ ಅನುಗ್ರಹದಿಂದ ಮೂಕೋಪಿ ಮೂಕನು ಕೂಡ ಮುಕುಂದ ಶಯನಾಯತೆ ಮುಕುಂದ ಶಯನ ನಾರಾಯಣನ ಶಯನವಾಗಿರತಕ್ಕಂತಹ ಶೇಷನಂತೆ ಆಗ್ತಾನೋ. ಅರ್ಥಾತ್ ಶೇಷನು ಸಹಸ್ರ ವದನಗಳಿಂದ ವ್ಯಾಖ್ಯಾನ ಮಾಡುವಂತೆ ಇವನು ಕೂಡ ಸರ್ವಜ್ಞನಾಗಿ ಸಕಲ ಶಾಸ್ತ್ರ ಪಾರಂಗತನಾಗ್ತಾನೆ. ರಿಕ್ತ ಕೇವಲ ದರಿದ್ರನಾಗಿರತಕ್ಕಂಥವನು ರಾಜರಾಜಾಯತೆ ರಾಜರಾಜ ಅಂದರೆ ಕುಬೇರನಂತೆ ಆಗ್ತಾನೆ. ಅಂತಹ ತಂ ರಾಘವೇಂದ್ರಂ ರಾಘವೇಂದ್ರ ಸಾರ್ವರನ್ನು ಆಶ್ರಯೇ ನಾನು ಆಶ್ರಯಿಸ್ತೇನೆ ಅಂತ ಈ ಒಂದು ಪದ್ಯದ ಅನ್ವಯಾನುಸಾರ ಅರ್ಥ. ಈ ಒಂದು ಪದ್ಯದ ವ್ಯಾಖ್ಯಾನದೊಂದಿಗೆ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು. ಗುರು ರಾಘವೇಂದ್ರ ಚಾರೋ ಚರಣವ